18ನೇ ಶತಮಾನದಲ್ಲಿ ಇತಿಹಾಸ ಪ್ರಸಿದ್ಧವಾದ ಸಂಪತ್ಭರಿತ ಕಿತ್ತೂರು ಸಂಸ್ಥಾನದ ಮೇಲೆ ಧಾರವಾಡ ಕಲೆಕ್ಟರ್ ತ್ಯಾಕರೆ ಕಣ್ಣು ಬಿತ್ತು. ಅವರಿಗೆ ಸಹಕಾರ ಕೊಟ್ಟವರು ಕಿತ್ತೂರು ಸಂಸ್ಥಾನಕ್ಕೆ ಸೇರಿದ ನಯವಂಚಕ ಸ್ವಭಾವದ ಮಲ್ಲಪ್ಪ ಶೆಟ್ಟಿ ಮತ್ತು ವೆಂಕಟರಾವ್. ಅಂತಹ ಕಾಲಘಟ್ಟದಲ್ಲಿ ಗುಡ್ ಮಾರ್ನಿಂಗ್ ರಾಣಿ ಸಾಹೇಬ್. ಕುಳಿತುಕೊಳ್ಳಿ. ಥ್ಯಾಂಕ್ ಯು ಥ್ಯಾಂಕ್ ಯು. ವಿಷಯವೇನೆಂದು ಕೇಳಿ ಮಹಾಮಂತ್ರಿಗಳೇ. ಸಾಹೇಬ್ರೆ, ತಾವು ಬಂದ ವಿಚಾರ ತಾಯಿಯವರಿಗೆ ತಿಳಿಸಿ. ನಾವು ಇಲ್ಲಿಗೆ ಬಂದದ್ದು 2 ವಿಷಯಗಳನ್ನು ಡಿಸೈಡ್ ಮಾಡಿಕೊಳ್ಳಲಿಕ್ಕೆ. ಯಾವ ವಿಷಯ? ನೀವು ಮನ್ರು ಒಪ್ಪಂದದ ಪ್ರಕಾರ ಕಪ್ಪವನ್ನು ಕೊಡುತ್ತಿಲ್ಲ ಯಾಕೆ? ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೆ? ಕಪ್ಪ ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ, ಇಲ್ಲ ತಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮಪ್ಪ, ತಾತ, ಮುತ್ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ, ಕನ್ನಡಿಗರ ಆಸ್ತಿ. ಹೀಗಿರುವಾಗ ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಕಿತ್ತೂರನ್ನು ಕಟ್ಟಿದವರೇ, ಬೆಳೆಸಿದವರೇ, ಕಿತ್ತೂರಿನ ಸುಖ ದುಃಖಗಳಲ್ಲಿ ಭಾಗಿಯಾದವರೇ. ನಿಮಗೇಕೆ ಕೊಡಬೇಕು ಕಪ್ಪ? ವ್ಯಾಪಾರದ ನೆಪದಲ್ಲಿ ಕಡಲಾಚೆಯಿಂದ ಬಂದ ನಿಮಗೆ ನೆಲೆ ನಿಲ್ಲಲು ಸ್ಥಳ ಕೊಟ್ಟವರು ನಾವು. ಕೊಟ್ಟ ತಪ್ಪಿಗೆ ಸುಂಕ ಬೇರೆ ಕೊಡಬೇಕೆ? ಶತಮಾನಗಳಿಂದ ಸ್ವತಂತ್ರವಾಗಿ ಬದುಕುತ್ತಲಿರುವ ಈ ಕಿತ್ತೂರು ಯಾವ ಕಾರಣಕ್ಕೂ ಕಪ್ಪವನ್ನು ಕೊಡುವುದಿಲ್ಲ. ಸಿಡಿಲಿನಂಥ ಕ್ರಾಂತಿಯನ್ನು ಸಿಡಿಸಿದಂಥ ನಾಡಿದು, ತಾಯ್ನಾಡಿಗೆ ವೀರರೆಯ ರಕ್ತವರಿದ ಬೀರಿದು. ಸಿಡಿಲಿನಂಥ ಕ್ರಾಂತಿಯನ್ನು ಸಿಡಿಸಿದಂಥ ನಾಡಿದು, ತಾಯ್ನಾಡಿಗೆ ವೀರರೆಯ ರಕ್ತವರಿದ ಬೀರಿದು. ಶಾಂತಿಯತೆಯ ಸಾಗರವಿದು, ಪೌರುಷದ ಪರ್ವತವಿದು, ಸಂಸ್ಕೃತಿಯ ಸೀಮೆಗಿದು, ಕಾವೇರಿಯ ತಾಣವಿದು. ಹೆಮ್ಮೆ ಪಡೋ ಕನ್ನಡಿಗ, ಹೆಮ್ಮೆ ಪಡೋ ಕನ್ನಡಿಗ, ಹೆಮ್ಮೆ ಪಡೋ ಕನ್ನಡಿಗ, ಹೆಮ್ಮೆ ಪಡೋ ಕನ್ನಡಿಗ. ಕಲೆಯ ಕಡೆದು ಬೀದಿಯಲ್ಲಿ ಚಿನ್ನ ಸುರಿದು ವೈಭವದಿ ಮೆರೆದರಂದು ಕೃಷ್ಣ ದೇವರಾಯರಿಲ್ಲಿ. ಕನ್ನಡಾಂಬೆ ಮಡಿಲಿನಲ್ಲಿ ವಿರೂಪಾಕ್ಷನ ಅಭಯದಲ್ಲಿ, ರಣಭೂಮಿಯ ಸ್ವರ್ಗದಲ್ಲಿ, ರಣಭೂಮಿಯ ಸ್ವರ್ಗದಲ್ಲಿ. ಗತವೈಭವ ಸಾಮ್ರಾಜ್ಯವು ಕಣ್ಮುಂದೆಯೇ ನಾಶವಾದ್ರು ತಡೆಯಲೇಕೆ ಬರಲಿಲ್ಲ ಕನ್ನಡಿಗನ ನೀನು. ಪೌರುಷವು ಇಳಿದೋಯಿತೆ, ನಿನ್ನ ಶಕ್ತಿ ನಶಿಸೋಯಿತೆ, ಬಂಡತನವು ಚೂರಾಯಿತೆ. ಯಾಕೆ ಹೀಗಾದೆ, ಯಾಕೆ ಹೀಗಾದೆ, ಯಾಕೆ ಹೀಗಾದೆ? ಸಿಡಿಲಿನಂಥ ಕ್ರಾಂತಿಯನ್ನು ಸಿಡಿಸಿದಂಥ ನಾಡಿದು, ತಾಯ್ನಾಡಿಗೆ ವೀರರೆಯ ರಕ್ತವರಿದ ಬೀರಿದು. ರಣಖಡ್ಗವ ಹಿಡಿದು ನಿಂತು ಚಂಡಾಳರ ರುಂಡಗಳನ್ನು ಚಂಡಾಡಿದ ವೀರಮಾತೆ ಚೆನ್ನಮ್ಮನ ತವರಿದು.
ವೀರತನದ ನೆಲವಿದು, ಆರ್ಭಟದ ಅಲೆಯಿದು, ರಣಭೂಮಿಯ ಸ್ವರ್ಗವಿದು, ರಣಭೂಮಿಯ ಸ್ವರ್ಗವಿದು. ಕನ್ನಡಿಗ ಎಚ್ಚರಾಗು, ನಾಡಿಗಾಗಿ ಹುಚ್ಚನಾಗು, ಭುವನೇಶ್ವರಿ ಕಾಯುವಳು ಕನ್ನಡಿಗರ ಕಣ್ಣಾಗಿ. ನಾಡಿಗಾಗಿ ಹೋರಾಡು, ಪ್ರಾಣವನ್ನೇ ಮೀಸಲಿಡು, ಇತಿಹಾಸ ಮೆರೆಯುವುದು, ನಾಡ ಕೀರ್ತಿ ಮಿಂಚುವುದು, ನಾಡ ಕೀರ್ತಿ ಮಿಂಚುವುದು, ನಾಡ ಕೀರ್ತಿ ಮಿಂಚುವುದು. ಸಿಡಿಲಿನಂಥ ಕ್ರಾಂತಿಯನ್ನು ಸಿಡಿಸಿದಂಥ ನಾಡಿದು, ತಾಯ್ನಾಡಿಗೆ ವೀರರೆಯ ರಕ್ತವರೆದ ಬೀರಿದು. ಶಾಂತಿಯತೆಯ ಸಾಗರವಿದು, ಪೌರುಷದ ಪರ್ವತವಿದು, ಸಂಸ್ಕೃತಿಯ ಸೀಮೆಗಿದು, ಕಾವೇರಿಯ ತಾಣವಿದು. ಹೆಮ್ಮೆ ಪಡೋ ಕನ್ನಡಿಗ, ಹೆಮ್ಮೆ ಪಡೋ ಕನ್ನಡಿಗ, ಹೆಮ್ಮೆ ಪಡೋ ಕನ್ನಡಿಗ, ಹೆಮ್ಮೆ ಪಡೋ ಕನ್ನಡಿಗ. ಸರ್ವ ಸಮಾನತೆ ಭಾರತೀಯರ ಉಸಿರು. ನಮ್ಮದು ಜಾತಿ ಮತ ಭೇದವಿಲ್ಲದ ಜಾತ್ಯತೀತ ರಾಷ್ಟ್ರ ಎನಿಸಿಕೊಂಡಿರುವ ಭಾರತ. ನಮ್ಮಲ್ಲಿ ಒಗ್ಗಟ್ಟಿದೆ, ಪ್ರೀತಿ ಇದೆ, ದೇಶಕ್ಕಾಗಿ ದುಡಿಯುವ ಸಂಕಲ್ಪವಿದೆ. ಆದರೆ ಕೆಲವು ದುಷ್ಟ ಶಕ್ತಿಗಳು ಈ ಆಶಯಕ್ಕೆ ಭಂಗ ತಂದಾಗ ಹೋರಾಡಬೇಕು. ಅನುದಿನವೂ ನಾವು ಸ್ಮರಿಸಬೇಕು, ನಾವೆಲ್ಲ